ಎಲ್ಲ ನನ್ನ ಸುಸಂಸ್ಕೃತ ಯೂಟ್ಯೂಬ್ ವಿಡಿಯೋ ವೀಕ್ಷಕರಿಗೆ ಶುಭೋದಯ ಹಾಗೂ ಸುಸ್ವಾಗತ. ಶಿವಶಕ್ತಿ ಕಲಾ ಕೇಂದ್ರದ ನಮ್ಮ ಈ ಸ್ಟುಡಿಯೋದಲ್ಲಿ ಈಗ ಸರಿಯಾಗಿ 9:25. ಇವತ್ತು ಸ್ಯಾಟರ್ಡೆ, ಸೆಕೆಂಡ್ ಸ್ಯಾಟರ್ಡೆ, 8th July 2023. ನಮ್ಮ ಮಹಾಸಂಚಿಕೆಯ ನಂಬರು 2370 ಜೀವನ ಬದುಕು ನಿತ್ಯ ಸತ್ಯ ದರ್ಶನ ಲೈಫ್ ಲಿವಿಂಗ್ ಲೈಫ್ ಸ್ಕಿಲ್ಸ್ ಜೀವನದ ಮೌಲ್ಯಗಳು ಜೀವನದ ಆಗುಹೋಗುಗಳು ಅದನ್ನು ಸೇರಿಸ್ಕೊಳ್ಳಿ ಅಂದರು. ಅದು ನಿಜ, ಜೀವನದಲ್ಲಿ ನಿತ್ಯ ಆಗತ್ತೆ ಹೋಗು, ಅದಕ್ಕೇನು ಆಗು ಹೋಗು ಅಂದರೆ ಏನು ಅದನ್ನು ನೋಡಿ, ಎಂತೆಂಥ ಫೀಡ್ಬ್ಯಾಕ್ ಬಂದಿರುತ್ತೆ ಅಂತ. ಇದು ಈಗ ಪಾರ್ಟ್ 74, ಇದು ರೆಕಾರ್ಡ್ ಆಗಬೇಕು. ಯೂಟ್ಯೂಬ್ ಪ್ರಕಾರ ಎಷ್ಟು ನಂಬರು ಇದುವರೆಗೂ ಹೊಳೆಗೆ ಹಾಕಿದ್ರು ಅಳ್ದು ಹಾಕಬೇಕು ಅಂತ. ಪ್ರತಿ ನಂಬರ್ಗಳು ಕೂಡ ಎಲ್ಲ ಚೆನ್ನಾಗಿರೋರಿಗೇನು ಗೊತ್ತಾಗಲ್ಲ. ಸಿ, ಈ ಅಫೆನ್ಸು ಅಷ್ಟೇ ಪ್ರೀ ತುಂಬ ನಾವು ಈಗ ಎಷ್ಟೋ ರೋಡ್ ಅಫೆನ್ಸ್ ಮಾಡ್ತೀವಿ. ಈ ಸಿಕ್ಕಾಕೊಳ್ಳೋವ್ರಿಗೆ ಅವ್ರನ್ನ ಅಲ್ಲಿವರೆಗೂ ನಾವು ಕರೆಕ್ಟಾಗಿ ಇರ್ತೀವಿ ಅಂತ. ವೆನ್ ಎವರ್ ಯಾರು ಕಂಪ್ಲೇಂಟ್ ಕೊಟ್ಟೋ ಅಥವಾ ತಮ್ಮ ಸುವಮಾಟೋ ಕೇಸೇ ಹಾಕಿ ಯಾರನ್ನೋ ಹಿಡಿದ್ರೆ ಅದು ಅಫೆನ್ಸ್ ಅಂತ ಪ್ರೂವ್ ಆಗಬೇಕು. ಹಾಗೆ ಇಲ್ಲಿ ಅಲ್ಲಿವರೆಗೂ ಕೂಡ ನಾವು ನಿತ್ಯ ಜೀವನದಲ್ಲಿ ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತೆ ಅಂತ. ಇನ್ನೊಬ್ಬರನ್ನ ಜಾಸ್ತಿ ಮೋಸ ಮಾಡೋಕ್ಕಾಗಲ್ಲ ಜೀವನದ ಒಂದು ಸತಿ ಫಸ್ಟ್ ಎಲ್ಲ ನಂಬುತ್ತಾರೆ. ಆಗ ಈ ಕಾಲದಲ್ಲಿ
ತುಂಬ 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 ಗ್ಯಾಡ್ಗೆಟ್ಸ್ ಇರುತ್ತೆ, ಸಿ ಸಿ ಟಿ ವಿಗಳಿರುತ್ತೆ, ಸ್ಟಿಂಗ್ ಆಪರೇಷನ್ಸ್ ಇರುತ್ತೆ. ನಾವು ಆ ರೀತಿ ಅಂದರೆ ಒಂದು ಸಮಾಜದಲ್ಲಿ ಒಂದು ಸಣ್ಣ ಕೆಲಸ ಮಾಡಬೇಕಾದ್ರೂ ಸಮಾಜದ ಇವನ್ ಮನೆಯಲ್ಲೂ ಕೂಡ ವೈ ನಾಟ್ ಬರೀ ಸಮಾಜ ಅಂದರೆ ಮನೆಯಿಂದಲೇ ತಾನೇ ಸ್ಟಾರ್ಟ್ ಆಗೋದು. ಅಲ್ಲೂ ಕೂಡ ನಾವು ಬರೀ ನೀನು ಗುರುನ ಇದು ಮಾಡಬೇಕು, ಗುರುನೂ ಹಾಗೆ ಇರಬೇಕು. ಅದಕ್ಕೆ ಇರೋದು ಶಿಷ್ಯಾದಿಚ್ಛೇತ್ ಪರಾಜಯ ಅಂತ ಮಾತಿದೆ. ಶಿಷ್ಯನ ಯಾವ ರೀತಿ ಗುರು ಅಂತ ವ್ಯಾಸರಾಯರಂಥವ್ರು ಕನಕದಾಸರನ್ನ ಪುರಂದರ್ಸನ್ನ ಎಷ್ಟು ಕೊಂಡಾಡಿದ್ದಾರೆ. ಈಗ ನಾನು ವಿಘ್ನೇಶ್ ಶೆಟ್ಟಿ ಅವನಿಗೆ ಅಮ್ಮವರು ಅಗೇನ್ ಎಮ್ ಎಸ್ ಎಸ್ ಅಮ್ಮ ಅವ್ರಿಗೆ ತುಂಬ ಪಾಪ್ಯುಲರ್ ಮಾಡಿಬಿಟ್ಟಿದ್ದಾರೆ, ದಾಸನ ಮಾಡಿಕೋ ಎನ್ನ ಸ್ವಾಮಿ ಅಂತ. ಅವರು ಹಾಗೆ ಇದ್ದು ಬಾಳಿ ಬದುಕಿದವರು ಎಮ್ ಎಸ್ ಎಸ್ ಅಮ್ಮ ಅವರು. ಅಲ್ಲಿ ಒಂದು ಉಗಭೋಗ ಭಾಳ ಸ್ವಲ್ಪ ವಿಶೇಷವಾಗಿದೆ, ಅದನ್ನು ಓದ್ತೀನಿ ನಾನು. ದಾಸನಾದವಗೆ ವೈಕುಂಠದಲ್ಲಿ ವಾಸ, ದಾಸನಾಗದವನು ಎಲ್ಲಿ ಹೋದರೆ ಅಲ್ಲಿ ಆಭಾಸ. ದಾಸನಾಗುವುದಕ್ಕೆ ಯೇಸು ಜನ್ಮದ ಸುಕೃತ, ಬಾಸುರ ರವಿಕೋಟಿ ಶ್ರೀಶ ಸುಗುಣವಂತ. ನಾಶರಹಿತ ನಿನ್ನ ದಾಸರ ದಾಸ್ಯ, ನಿನ್ನ ದಾಸರ ದಾಸ್ಯ ಲೇಸಾಗಿ ಕೊಡುಕಂಡ್ಯ ಪುರಂದರ ವಿಠಲ. ನೋಡಿ ಹೋಗ ಎಷ್ಟು ಇದರಲ್ಲಿ ನಾವು ಗುರುವಿನ ಮಹಿಮೆ. ಬರೀ 3ನೇ ತಾರೀಕು ಪ್ರತಿ ಜುಲೈ ಇದರಲ್ಲಿ ಗುರುಪೌರ್ಣಿಮಾ ಬರುತ್ತೆ. ಆಗ ಆ ಸಂದರ್ಭದಲ್ಲಿ ಇನ್ಯಾರೋ ಆ ಗುರುಗಳ ಗುರು ಅವರು ತುಂಬ ಫೇಮಸ್ಸು, ಅವ್ರ ಗುರುಗಳು ಫೇಮಸ್ಸೇನೆ, ಬಟ್ ಅವ್ರ ಹೆಸರು ಬಿಟ್ಟು ಎಲ್ಲೋ ಒಂದು ದಿವಸ ಒಂದು ಯಾವುದೋ ಒಂದು ಇದರಲ್ಲಿ ಹೇಳಿಸ್ಕೊಂಬಿಟ್ಟು ಆ ಗುರುನ ಸಂಬಂಧಿ ಇಷ್ಟ ಆಗಿ ಹೀನಾಮಾನ ಬೈದಿರೋ ಕ್ಲಿಪ್ಪಿಂಗ್ಸ್ ಕಳಿಸಿದಾಗ ಹೋಲ್ ನೈಟ್ ನಿನ್ನೆ ನಾನು ಮಲ್ಕೊಂಡಾಗ ರಾತ್ರಿ 2 ಗಂಟೆ ಯಾಕೆಂದರೆ ನನಗದು ಭಾಳ ಇಟ್ ವಾಸ್ ಸ್ಟಾರ್ಟ್ಲಿ ಅಂದರೆ ಎಷ್ಟು ಅವ್ರು ಹೇಳಿದ್ರು ಸರ್ ಇದು ಒಂದು ಸ್ಯಾಂಪಲ್ಲು ಸರ್, ಈ ಥರ ಬೇಕಾದಷ್ಟು ಇಂಥವ್ರನ್ನ ಯಾರೂ ಎಕ್ಸ್ಪೋಸ್ ಮಾಡದೇ ಇದ್ರು. ಎಡ್ ಏ ನೋಡಿ ಎಷ್ಟೇ ವಯಸ್ಸಾಗಲಿ ಹೌ ಲಾಂಗ್ ಯು ಲೀವ್ ಇಂಪಾರ್ಟೆಂಟ್ ಅಲ್ಲ, ಹೌ ಯು ಲೀವ್ ಅಂತ ಅಂದರೆ ಇಂಥ ಪುರಂದರದಾಸರು ನಮ್ಮ ತ್ಯಾಗರಾಜ ಮಹಾಸ್ವಾಮಿಗಳಿಗೆ ಅವರಿಗೂ ಎಷ್ಟೋ ಶತಮಾನಗಳಿದ್ದರೂ ಕೂಡ ಅವ್ರನ್ನ ಒಂದು ರೀತಿಯಾದ ಮಾನಸ ಗುರುಗಳನ್ನಾಗಿ ಮಾಡಿಕೊಂಡು ಅದೇ ರೀತಿ ಹಿಂದಿನ ಸಂಚಿಕೆಯಲ್ಲಿ ತವದಾಸೋಹಂ ತವ ಅದೆಲ್ಲ ಆವಿರ್ಭವಿಸ್ಬೇಕಾದ್ರೆ ಪುರಂದರದಾಸರನ್ನು ಅವರು ಚಾಚೂ ತಪ್ಪದೆ ಇವರು ತ್ಯಾಗರಾಜರ ತಾಯಿ, ತ್ಯಾಗರಾಜರ ಮಗು ಆಗಿದ್ದಾಗ ಈ ಪುರಂದರದಾಸರ ದೇವ್ರ ನಾಮ ಹೇಳಿಕೊಂಡು ತೊಟ್ಲು ತುಪ್ತಾ ಇದ್ದಿರುತ್ತೆ. ನೋಡಿ ಅಂದರೆ ಒಂದು ಸಂಸ್ಕಾರ ಹೇಗಿರುತ್ತೆ. ಅಂತಹ ಮಹಾನುಭಾವರುಗಳನ್ನು ನಾವು ಸ್ಮರಿಸ್ಕೊಳ್ಳುವಾಗ ಕೊನೆ ಪಕ್ಷ ನಾವು ಹೇಗೆ ಇರಲಿ ಹಿಂದೆ ಕೊನೆ ಇದನ್ನು ಹೇಳುವಾಗಲಾರು ನಮ್ಮ ಎದೆ ಮುಟ್ಟು ನೋಡಿಕೊಂಡು ಎಸ್ ನಾನು ಕೊಂಚನಾರು ಮಾರ್ಪಾಡಾಗಬೇಡ್ವಾ, ವಯಸ್ಸಾಗ್ತಾ ಇದೆ ಮೈನಲ್ಲಿ ಅದ 108 ಬಂದು ಹಿಂದಿನ ಹೇಳಿದ್ದೀನಿ ಎಲ್ಲ 108 ಕೀಲುಗಳು ಎಲ್ಲರೂ ಬಂದಾಗ ಮಣ್ಣಿನ ಹೆಂಟೆಯಲ್ಲಿ ಮುಚ್ಚು ಅಂಥ ಸಂದರ್ಭದಲ್ಲೂ ಇನ್ನೂ ಆಕ್ರೋಶ ಇಟ್ಕೊಂಡು ನನಗೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾರಲ್ಲ ಅದಕ್ಕೆ ದಾಸನ ಎಷ್ಟು ಚೆನ್ನಾಗಿದೆ. ಆಮೇಲೆ ದಾಸನ ಮಾಡಿಕೋ ಎನ್ನೋ ಇದು ಮೊದಲು ಇದು ಮೊದಲೊಂದು ಉಗಾಭೋಗ ಹೇಳಿ ಅದನ್ನು ಹಾಡ್ತಾರೆ ಎಷ್ಟು ಆಗ ದಾಸನ ಮಾಡು ಅಂದರೆ ದಾಸ್ಯ ಅದನ್ನೇ ಹಿಂದಿನ ಸಂಚಿಕೆಯನ್ನು ಮುಂದುವರೆಸ್ತಾ ಈಗದೆ ಅದೇ ಇದಕ್ಕೆ ನಾದ ನಾಮಕ್ರಿಯೆ ಅಂತ ರಾಗದ ಹೆಸರು ಕೂಡ ಎಷ್ಟು ಹಿಂದದ್ದು ತ್ಯಾಗರಾದರು ಪುನಾಗುರಾಳಿಯನ್ನು ಮಾಡಿದ್ರು. ಇದು ದಾಸ ಇದು ಪಾಪ್ಯುಲರ್ ಆಗಿರೋದು ಇದನ್ನು ಪುರಂದರದಾಸರು ನಾದನಾಮಕ್ರಿಯೆಯಲ್ಲಿ ಹಾಡಿ ಅಂತ ಹೇಳಿಲ್ಲ. ಇದು ಯಾಕಂದರೆ ಅವರು ನಮಗೊಂದು ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ ನೀವು ಆದರೆ ಪಾಪ್ಯುಲರೈಸ್ ಮಾಡಿರೋದ್ರಿಂದ ಇದೇ ನಾದನಾಮಕ್ರಿಯೆಯಲ್ಲಿ ಎಮ್ ಎಸ್ ಎಸ್ ಎಮ್ ಅವರು ಮಾಡಿರೋದ್ರಿಂದ ನಾನು ಕೂಡ ನನ್ನ ನೃಪಕ್ಕೆ ಅದೇ ಟ್ಯೂನಿಂಗ್ನ ಹಾಡಿಸ್ತಾ ಆಯಿತು. ಅಂದರೆ ಒಂದೊಂದು ಸತಿ ಟ್ಯೂನಿಂಗ್ ಅಂದರೆ ನಮ್ಮ ಜೀವನ ಫೈನ್ ಟ್ಯೂನಿಂಗ್ ಮಾಡ್ಕೋತಾ ಇರಬೇಕು. ನಾನು ಇದ್ದಿದ್ದೇ ಈಗ ಶ್ರುತಿ ಶುರು ಮಾಡಿದಾಗ ಮಧ್ಯಮ ಶ್ರುತಿಗೆ ಬಂದುಬಿಡ್ತು ಸರಿ ಇನ್ನು ಇದನ್ನು ಟಯ ಅಂತ ಹೇಳ್ದು ಮಾಡಿಸ್ಕೊಳ್ಳೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಸರಿ ಅಂದರೆ ಇಮಿಡಿಯೇಟ್ಲಿ ವೆನ್ ವಿ ನೋ ದಟ್ ಅವರ್ ಫಾಲ್ಟ್ ಅದಕ್ಕೆ ತಾನೆ 3 ಇಯರ್ಸ್ ಹೇಳೋದು ರಿಪೆಂಟ್ ನೆವರ್ ರಿಪೀಟ್ ಅದು ದೆನ್ ಯು ವಿಲ್ ಬಿ ರಿಲೀವ್ಡ್ ಆ್ಯಂಡ್ ರಿಫಾರ್ಮ್ಡ್. ತ್ಯಾಗರಾಜರಂಥವರು ಪುರಂದರದಾಸರಂಥವರು ಸಂಸಾರಸ್ಥರಾಗಿ ಅವರು ಎಲ್ಲ 80 ವರ್ಷ ಬಾಳಿ ಬದುಕಿ ಅವರ ಕಾಲದಲ್ಲಿ ಅವರ ಜೀವನದಲ್ಲಿ ಅವರು ನಡೆದು ಬಂದ ದಾರಿ ಅವರು ಅನುಭವಿಸಿದ ಎಲ್ಲ ಅನುಭವದ ಅಡಿಗೆಯ ಮಾಡಿ ಅಂತಾರೆ. ನೋಡಿ ಇಲ್ಲದೆ ಸುಮ್ಮನೆ ಅದು ಇಲ್ಲದೆ ಡೆವಿಲ್ ಕೋಟಿಂಗ್ ಸ್ಕ್ರಿಪ್ಚರ್ಸ್ ಆಗುತ್ತೆ. ಅಂಥದ್ರಿಂದ ಅಂಥ ಮೂಸೆಯಿಂದ ಬಂದ ಇಂತಹ ಅನರ್ಘ್ಯ ರತ್ನಗಳು ಇಂದಿಗೂ ಅಂದಿಗೂ ಎಂದೆಂದಿಗೂ ಪ್ರಸ್ತುತ. ಇದನ್ನು ನಮ್ಮಂಥ ಲೆಸ್ಸರ್ ಮಾರ್ಟಲ್ಸು ಅಟ್ಲೀಸ್ಟ್ ಅದನ್ನು ಅದ್ರ ಬಗ್ಗೆ ಬರೆಯೋದು ಓದೋದು ಅದನ್ನು ಮಾಡದೆ ಅಂತ ಜಂಬ ಕೊಚ್ಕೊಳ್ಳೋದು ಎಲ್ಲ ಮಾಡಿದಾಗ ಒಂದುಗಳಿಗೆ
ನಾನು ಹಿಂಗೆ ಮಾಡ್ತಾ ಇರೋದು ಸರಿನಾ, ನನಗಿದು ಬಂದಿದ್ದಲ್ಲ ಸರಿನಾ, ನನ್ನ ಯಾರು ಹೊಗಳ್ತಾ ಇದ್ದರೆ ಗೊತ್ತ. ಪಾಪ ಅವರು ದೇ ಆರ್ ಮಿಸ್ಇನ್ಫಾರ್ಮ್ಡ್, ಇವ್ರ ಬಗ್ಗೆ ಚೆನ್ನಾಗಿ ಗೊತ್ತಿರಲಿ. ಇನ್ನೊಬ್ಬ ವ್ಯಕ್ತಿ ಯಾರದೋ ಮೂಲಕ ಇವ್ರಿಗೂ ಇವ್ರಿಗೂ ಅವ್ರಿಗೂ ಅಷ್ಟು ಪರಿಚಯನೇ ಇರೋದು. ಆಮೇಲೆ ಅವ್ರಿಗೆ ಈ ಸಂಗೀತದ ಬಗ್ಗೆ ಆಗಲಿ ಸಾಹಿತ್ಯದ ಬಗ್ಗೆ ಆಗಲಿ ಒಂದು ಚೂರು ಹೊಟ್ಟೆ ಅವರೇ ಹೇಳ್ಕೊಂಡಿದ್ದಾರೆ ಆ ಕ್ಲಿಪ್ಪಿಂಗ್ನಲ್ಲಿ. ನನಗಿದೇನೂ ಗೊತ್ತಿಲ್ಲ, ನನಗೀಗ 87 ವರ್ಷ, ಈಗ ನಾನು ಹಣಕ್ಕೋಸ್ಕರ ಮಾಡಿದೆ ನನಗೆ ಅದು. ಇದು ನೋಡಿ, ಇಂಥವರು ಇಂಥ ದಾಸರನ್ನು ಪಾಪ ಅವರು ನಿಧಿ ಜಾಲ ಸುಖಮ್ಮ ಅಂತೇಳಿ ತ್ಯಾಗರಾಜರು ಬಿಟ್ಟವರು. ಇಂಥ ಮಹಾನುಭಾವರು ಅವ್ರ ಬಗ್ಗೆ ಬರೆದ್ರೆ ಇನ್ನು ತ್ಯಾಗರಾಜರು ಅವ್ರು ಏನು ಅನ್ಕೋಬೇಕು, ಅಯ್ಯೋ ಇಂಥ ಒಬ್ಬ ವ್ಯಕ್ತಿಗಳಲ್ಲಿ ನಾನು ಕೃತಿ ಸಿಕ್ಕಾಕೊಂಡು ನರಳ್ತಿದ್ದೀನಲ್ಲ. ಇದು ನಾವೆಲ್ಲರ ಒಂದಲ್ಲ ಒಂದು ದಿವಸ ಜೀವನದಲ್ಲಿ ಕೊನೆಗಳಿ ಲಾಸ್ಟ್ ಲ್ಯಾಪ್ ಆಫ್ ಅವರ್ ಲೈಫ್ ಇರುವಾಗಲಾದರೂ ಕೂಡ ಬಿಫೋರ್ ವಿ ಗೋ ಟು ICU ಅಲ್ಲಿ ನೀವು ಹೇಳಕ್ಕೆ ಪುರುಸತ್ತಿರಲ್ಲ, ಮಾತು ಹೊರಡೋದಿಲ್ಲ. ಈಗಲೇ ರಿಯಲೈಸ್ ಮಾಡಿ, ಇಫ್ ಯು ಗೋ ಆನ್ ಕಂಟಿನ್ಯೂಯಿಂಗ್, ಒಬ್ಬ ಗುರುನ ಬೈಯೋದು ಅದು ಅತ್ತ ಸ್ವಂತ ಸಂಬಂಧಿ, ಹೌ ಇಟ್ ಈಸ್ ವರ್ಕ್ಸ್ ನೋಡ್ಕೊಳ್ಳಿ. ಆಮೇಲೆ ಹೇಳೋವಾಗ ಮಾತ್ರ ಇನ್ನೊಬ್ಬರನ್ನ ತಾನು ಮುಂದೆ ಬರಬೇಕು. ಆಮೇಲೆ ಇಡೀ ಒಂದು ಕುಟುಂಬನ ಕರೆದು ಅವ್ರ ಎದುರಿಗೆ ತಾನು ವೇಷ ಅನ್ನಿಸ್ಕೊ ಸತ್ಯ ಗೊತ್ತಾದರೆ ಪ್ರತಿಯೊಬ್ಬರು. ಆಮೇಲೆ ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ, ಆಲ್ ಡೆಡ್ ಆರ್ ಗುಡ್. ಆ ಟೈಮ್ನಲ್ಲಿ ಎಲ್ಲ ಸರಿ ಹೋಗಿ ಹೋಗಿ ಅಂತಿರ್ತಾರೆ. ಕೊನೆಗೆ ಈ ಯಾವುದಕ್ಕೆ ಹೇಳ್ತಾರೆ, ನಮ್ಮ ಸಾವಿತ್ರಿಯವರು ಹೇಳ್ತಿರ್ತಾರೆ ಕೋರ್ಟಲ್ಲಿ, ಯಾರ್ಯಾರು ಅದಕ್ಕೆ ಪ್ರಚೋದನೆ ಮಾಡ್ತಾರೋ ಅವರು ಯಾರು ಮೇನ್ ಕಲ್ಪಿಟ್ಟೋ ಅಷ್ಟೇ ಅವ್ರನ್ನೂ ಇದು ಕಟ್ಕಡಾಗ್ತಿರ್ತಾರೆ. ಅವರು ಅಷ್ಟೇ ಬಾಧ್ಯಸ್ಥರು ಅದಕ್ಕೆ. ಬರೀ ಒಳ್ಳೆ ಸುಖವಾದ್ರಡೆ ಹೆಣ್ಣಿಂದ ಆಯ್ತಂಬರು, ದುಃಖ ಮಾಡಿದ್ರೆ ದೈವ ಮಾಡಿ ತಂಬರು ಅನ್ನೋ ಕಾಲ ಅದನ್ನು ಪ್ರೂವ್ ಮಾಡ್ತಾರೆ. ಇಂತಿಂಥವ್ರನ್ನೆಲ್ಲ ಯಾಕಂದ್ರೆ ಎವಿಡೆನ್ಸ್ ಕಲೆಕ್ಟ್ ಮಾಡೋದೇ ಹಾಗೇನೆ. ಪ್ರತಿಯೊಬ್ಬರು ಯಾರ ಇಂಥವರೆಲ್ಲ ಅದಕ್ಕೆ ಸಾಕ್ಷಿಭೂತರಾಗಿ ಅವರನ್ನು ಹಾಡು ಹೊಗಳಿದ್ರೆ ನಮ್ಮ ಕ್ರೆಡಿಬಿಲಿಟಿ ಏನಾಗುತ್ತೆ. ಆದರೆ ಪಾಪ ಒಬ್ರಿಗೆ ಗೊತ್ತಿಲ್ಲದೆ ಆತ ಆ ವ್ಯಕ್ತಿ ತುಂಬ ದೊಡ್ಡ ವ್ಯಕ್ತಿ, ಅವರು ಆಮೇಲೆ ಗೊತ್ತಾದ ಮೇಲೆ ಫೀಲ್ ಮಾಡೋ ಯಾರೋ ಒಬ್ರು ಅನ್ಬಿಡೋದು ಸುಮ್ಮನೆ ಎದ್ದೋಗೋ ಮತ್ತು ಬಿದ್ದೋಗಲಿ ಅಂತ ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಮನೆಯಲ್ಲೇ ಮಾಡಬಾರ್ದು. ಯಾಕಂದರೆ ಮಕ್ಕಳು ನಮ್ಮನ್ನು ಮಕ್ಕಳು ಸ್ಕೂಲ್ ಮನೆಯಲ್ಲಲ್ವೇ ಅಂತ ಟಿ ಪಿ ಕೈಲಾಸ ಮಾಡಿರೋದು. ನಾವು ಮಕ್ಕಳಿಗೆ ನೀನು ಸತ್ಯವೇ ನಮ್ಮ ತಾಯಿ ತಂದೆ ಸತ್ಯವೇ ನಮ್ಮ ಬಂಧು ಬಳಗ ಅಂತ ಎಲ್ಲ ಹೇಳಿಸ್ಬಿಟ್ಟು ಅಲ್ಲೇ ಬರೀ ಮನೆ ಮನೆಯಲ್ಲಿ ಎಲ್ಲ ಒಂದೊಂದು ಹೆಜ್ಜೆಜ್ಜೆಗೂ ಅಸತ್ಯ ಹೇಳ್ತಾ ಇದ್ದರೆ ಮುಂದಿನ ಪ್ರಜೆಗಳು ಹೇಗಿರಬೇಕು ಅನ್ನೋದನ್ನು ನಾವೆಲ್ಲ ಕೊಂಚ ವಯಸ್ಸಾಗ್ಬಿಟ್ರೆ ಪ್ರಯೋಜನ ಇಲ್ಲ. ಆಮೇಲೆ ಅದರಿಂದ ಏನೋ ಪಡ್ಕೊಂಬಿಟ್ರೆ ಅದು ಹೌಲ ಅದು ನೀರಿನ ಮೇಲನ ಗುಳ್ಳೆ ನಿಜವಲ್ಲ ಹರಿಗೆ. ದಾಸರು ಎಲ್ಲರೂ ಸಂತ ಶ್ರೇಷ್ಠರುಗಳು ಎಲ್ಲ ಧರ್ಮದ ಶ್ರೇಷ್ಠರುಗಳು ಕೂಡ ನಾವು ಹೇಗಿರಬೇಕು ಬದುಕು. ಯಾಕೆಂದರೆ ನನಗೆ ಹೇಳ್ತಾ ಇರೋದು ಮುಂಚಿನ ಇದರಲ್ಲೆಲ್ಲ ಆದಿತ್ಯ ವೃದ್ಧಿ ಹೇಳಿದಾಗ ಪುರುಷಸೂಕ್ತ ಹೇಳಿದಾಗ ಆ ಲೌಕಿಕ ಉದಾಹರಣೆ ಇಷ್ಟನ್ನು ಕೊಡೋಕ್ಕಾಗ್ತಾ ಇರಲಿಲ್ಲ, ಎಷ್ಟು ಬೇಕೋ ಅಷ್ಟು ಕೊಡ್ತಾಯಿದ್ದು ಆಗಿನ ಕಾಲದ ಒಂದು ಇದರಲ್ಲಿ. ಈಗ ನಿತ್ಯ ಸತ್ಯ ದರ್ಶನ ನೋಡಿದ್ರೆ ನಾನೊಬ್ಬನೇ ಇಲ್ಲ, ಒಂದು ಮಗುವೂ ಅರ್ಥ ಆಗುತ್ತೆ. ಈಗ ಎಷ್ಟು ಮಕ್ಕಳುಗಳೆಲ್ಲ ಏನು ಚೆನ್ನಾಗಿ ತಿಳ್ಕೊಂಡಿರ್ತಾರೆ ಬುದ್ಧಿವಂತರು, ಅವರಿಗೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ಮೀಡಿಯಾ ಅವ್ರ ಹ್ಯಾಂಡಲ್ಲಿರುತ್ತೆ. ಆವಾಗ ಇವ್ರ ನಡವಳಿಕೆಗೂ ಇವ್ರ ನಡೆಗೂ ಇವರ ನುಡಿಗೂ ಎಷ್ಟು ವ್ಯತ್ಯಾಸ. ಒಂದು ಸತಿ ಪ್ಲ್ಯಾಟ್ಫಾರಮಲ್ಲಿ ನಾವು ಹೊಗಳಿಸ್ಕೊಂಡ್ಬಿಡ್ಬೋದು. ಹಾಗೆ ಹೊಗಳಿದಾಗ ನಾವು ನಿಜವಾಗಲೂ ಇದಕ್ಕೆ ಅರ್ಹನಾ? ಅದಕ್ಕೆ ಇರುತ್ತೆ ತ್ಯಾಗರಾಜನಿಗೆ ತರಮ ಅಂತಾರೆ, ಸೊಗಸಗ ಮೃದಂಗ ತಾಳಮ ಸೊಕ್ಕ ಜಯದೀರುಡೆವುಡು. ನೋಡಿ ಅವ್ರು ಹೇಳ್ತಾರೆ, ಅಲ್ಲೆಲ್ಲ ಹೇಳ್ತಾರೆ, ನಿಗಮ ಶಿರೋತ್ತಮಗಳಿಗಿನ ನಿಜವಾಗ ಕುಲತು ನೋಡಿ. ಆಮೇಲೆ ಯತಿಮಿಶ್ರಮ ಸದ್ಭಕ್ತಿ ವಿರತಿ ದಾಕ್ಷಾರಸ ನವರಸ ಕೃತಿ ಚೈ ಭಕ್ತಿ ಇಲ್ಲದೆ ಇದ್ದರೆ ಅಂಥ ಭಕ್ತಿ ತ್ಯಾಗರಾಜನಿಗೆ ತರಮ್ಮ ಅಂತ ಹೇಳ್ಕೊಂಡಾಗ ಅಂತಹ ಮಹಾನುಭಾವರು ನನಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ಕೊಂಡಿರೋ ಅಂಥ ಮಹಾನುಭಾವ ಅವರನ್ನು ಕೋಟ್ ಮಾಡಿ ಅವರ ಮಕ್ಕಕ್ಕೆ ಮಸಿ ಬಳಿದಾಗ ಬಿಡಲ್ವ ಅದು ಅದಕ್ಕಿಂತ ಮಹಾ ಅಂದರೆ ಹೇಳದೇ ಇರೋದು ವಾಸಿ. ಆಮೇಲೆ ನಾವೇನೋ ಒಂದು ಮಾಡಿ ಅದು ತಿರ್ಗಾ ಪುನರ್ದಾಸರು ಗಾಭಗಳು ಹೇಗೆ ದಾಸನಾದವಾಗಿ ಇದಾಗೆ ಅವರು ಬೇವಿನ ಬೀಜ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಜೇನ ಮಳೆ ಹೊಯ್ದರೆ ಬೇವು ಕಹಿ ಅಲ್ಲದೆ ಸಿಹಿಯಾಗಬಲ್ಲದೆ. ಎಷ್ಟು ವರ್ಷವೂ ಇದೇ ಥರ ಆಕ್ರೋಶ ಕೋಪ ಹೊಟ್ಟೆ ಕಿಚ್ಚು. ನನ್ನ ಹಿಂದಿನ ಸಂಚಿಕೆಗಳಲ್ಲಿ ಶಾಂತಿ ಬರಬೇಕಾದ್ರೆ ದುರ್ಯೋಧನ ಅರ್ಜುನ ಇವನು ಸ್ವಯಂ ಕೃಷ್ಣ ಪರಮಾತ್ಮ. ಕೊನೆಯಲ್ಲಿ ಎಲ್ಲರ ಅವಸಾನ ಆಗುವಾಗ ಅವ್ರ ಫುಟ್ ಪ್ರಿಂಟ್ಸ್ ಹೇಗಿರಬೇಕು ಈಗ ಹೇಳಿದಾಗ ಮಕ್ಕಳು ಕೇಳಿದ್ರೆ ಆಮೇಲೆ ನಿಜ ಗೊತ್ತಾದಾಗ ಅಷ್ಟೊತ್ತಿಗೆ ಅವರು ಇರೋದಿಲ್ಲ ನಾವು ಇರೋದಿಲ್ಲ ಎಲ್ಲರ ಅವಾಸ ನಮ್ಮ ಎಲ್ಲ ಒಂದು ಬದುಕು ಮುಗಿದಿರುತ್ತೆ ಬದುಕು ಜೀವನದಲ್ಲಿ. ಆದರೆ ಯಾಕೆ ನಾವು ಕೆಲವೇ ಮಹಾನುಭಾವರುಗಳನ್ನು ಇಂಥ ದಾಸವರಣ್ಯರು ಸಂತ ಸೂಫಿಗಳು ಶಿಶುನಾಥ್ ಶರೀಫರು ಇಂಥವ್ರನ್ನ ಯಾಕೆ ಸ್ಮರಿಸ್ತೀವಿ ಅಂದರೆ ಅವರು ನಡೆದಿದ್ದು ನುಡಿದಿದ್ದು ಆಮೇಲೆ ಅವರು ಬಿಟ್ಟು ಹೋಗಿರೋದು ಎಲ್ಲ ಇಂಥ ಅಮೃ ಎಲ್ಲ ಅದಕ್ಕೆಲ್ಲ ಎಷ್ಟು ಇದನ್ನು ನಮ್ಗೆ ನೋಡಿ ಹೊಸದಾಗಿ ಸೇರಿಕೊಳ್ಳೋರು ಎಲ್ಲೋ ಒಂದೊಂದು ಶತಮಾನದಲ್ಲಿ ಒಬ್ಬೊಬ್ಬರಿಬ್ಬರಿಬ್ಬರು ಒಬ್ಬರು ಸಿದ್ದೇಶ್ವರ ಸ್ವಾಮಿಗಳು ಒಬ್ಬರು ಸಿದ್ಧಗಂಗಾ ಸ್ವಾಮಿಗಳು ಈ ರೀತಿ ನಮಗೆ ತಿಳಿದವರು.
ಈ ರೀತಿ ಎಲ್ಲ ದೇಶದಲ್ಲೂ ಒಬ್ಬೊಬ್ಬರು ಇರ್ತಾರೆ ಹೊರತು ಇಷ್ಟು ಕೋಟಿ 750 ಕೋಟಿ ಜನಸಂಖ್ಯೆಯಲ್ಲಿ ಈಗಿರೋರನ್ನ ಹಿಂದಿನವ್ರನ್ನ ಬಿಟ್ಬಿಡೋಣ. ನನ್ನ ಒಂದು ಅಂದಾಜು ಪ್ರಕಾರ 750 ಜನ ಸಿಗೋದು ಕಷ್ಟ ಆಗಿಬಿಟ್ಟಿದೆ ಅಂತ ಮಹಾನುಭಾವರು. ಹುಡುಕಿ ಹುಡುಕಿ ದುರ್ಬೀನಾಗಿ ಹುಡುಕ್ಬೇಕು. ಹೇಳ ಅಂದರೆ ನಾವು ಹೆಸರು ಕೀರ್ತಿ ದುಡ್ಡು ಎಲ್ಲ ಗಳಿಸ್ಕೊಂಡ್ಬಿಡ್ಬೋದು. ಮತ್ತು ಭಾಳ ನಾನು ತಾತ ಅದೇ ಹೇಳಿದ್ರು, ಅದು ಭಾಳ ಹೇಳಿ ಅವರೇ ಹೇಳಿದ್ದಿದ್ದು ಅದನ್ನು ನಾನು ಕೋಟಿಂಗ್ ಸಾರ್. ಮೊದಲು ಎಲ್ಲರೂ ತಾತ ಅವ್ರ ಅನುಭವ ತಾತ ತಾತ ಅನ್ನೋದನ್ನ ಹಾಗೆ ಹೇಳ್ತಿರ್ತಾರೆ, ಕೊಡು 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 ಅಂತ. ಆಮೇಲೆ ನಾವೆಲ್ಲ ಕೊಟ್ಟಂದರೆ ಟಾಟ ಟಾಟ ಅಂತ ಎಷ್ಟು ಚೆನ್ನಾಗಿ ಅದು ನನಗೆ ಅದು ದಿಸ್ ಈಸ್ ವಾಟ್ ಇಟ್ ಈಸ್ ಹ್ಯಾಪನಿಂಗ್. ಅಂದರೆ ನಮ್ಮನ್ನು ಒಂದು ದಿವಸ ಎಲ್ಲರೂ ನಾವೆಲ್ಲ ಟಾಟ ಆಗಬೇಕು. ಈಗ ಎಂತೂ ಎಲ್ಲರೂ ಬೇರೆ ಶುಭವಾಗಲಿ ಅಂತ ಹೇಳೋದು ಕಡಿಮೆ, ಟಾಟ ಏನೋಡಿ ಹಿಂಗೆ ಹೇಳ್ತೀವಿ. ಇದು ಅಂದರೆ ಅದನ್ನ ಹೇಳೋಕ್ಕೂ ನಿಧಾನ ಎಲ್ಲ ಇಲ್ಲ, ಅಥವಾ ಬೇಗ ಹೋಗು ಅಂತ ಟೇಟ ಅಂದ್ಬಿಡ್ತಾರೆ. ಅಂದರೆ ದಟ್ ಈಸ್ ಆಮೇಲೆ ಈ ಕೈ ಹೀಗೆ ಅನ್ಬಿಟ್ಟಿದ್ವ, ಆಮೇಲೆ ಅದೆಲ್ಲ ಕೊಟ್ಟಾದಮೇಲೆ ಹೀಗೆ ಅನ್ನುತ್ತಲ್ಲ, ಇದು ಎಷ್ಟು ಮಟ್ಟ ಎಷ್ಟು ಅಂದರೆ ದಿ ಫೀಲಿಂಗ್ಸ್ ಆಫ್ ಅನದರ್ ಪರ್ಸನ್ಸ್ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಹೇಳುವಾಗ ಒಂದು ಹೆಲ್ಮ್ ಆಫ್ ಅಫೇರ್ಸಲ್ಲಿರೋ ಅದು ಬಿಡಿ, ರಾಜಕಾರಣಿಗಳು ಅಥವಾ ಟೀಚಿಂಗಲ್ಲಿ ಉಪನ್ಯಾಸದಲ್ಲಿ ಬೇರೆ, ಆದರೆ ಬೆನ್ನೆ ಒಬ್ಬ ಹೆಲ್ಮ ಇದರಲ್ಲಿರೋರು ಒಬ್ಬ ಧರ್ಮವೀರು ಒಂದು ಧರ್ಮದ ಗ್ರಂಥಗಳನ್ನು ಯಾವುದೇ ಅದರ ಪಾವಿತ್ರ್ಯತೆಯನ್ನ ನಾವು ಕಾಪಾಡೋಕ್ಕೆ ಮುಂದುವರಿಸ್ತಾ ಇದ್ದರೂ ಪರವಾಗಿಲ್ಲ, ಅದನ್ನು ಹಾಳು ಮಾಡೋ ಹಕ್ಕು ನಮ್ಗೆ ಯಾರಿಗೂ ಇಲ್ಲ ಅಲ್ವಾ. ಆದ್ದರಿಂದ ನಾದ ನಾಮ ಕ್ರಿಯೆ ನಾದವನ್ನು ಹೊರಹೊಮ್ಮಿಸುವಾಗ ದೇಹ ದಾಸರುಗಳಿಗೆ ನಾಮ ಹಾಕ್ಬಾರ್ದು ಈ ಥರ ಮೋಸ ಮಾಡಿ. ಅದು ಕ್ರಿಯಾವಂತರಾಗಿ ಕ್ರಿಯಾಶೀಲರಾಗಿ ಅಂದರೆ ಅವ್ರೇನು ನಡೆದಿದಾರೋ ಅದನ್ನು ನಡೆಯೋಕ್ಕೆ ಪ್ರಯತ್ನ ಮಾಡಿ ಅಂತ. ರಾಗದಲ್ಲೂ ಕೂಡ ಒಂದು ಆ ಹೆಸರಲ್ಲೂ ಕೂಡ ಒಂದು ಹೆಸರಲ್ಲಿ ಏನಿದೆ ಅಂತೀವಿ, ವಾಟ್ ಈಸ್ ಇನ್ ನೇಮ್ ಅಂತ ನೋಡಿ. ನಾವು ಒಬ್ಬೊಬ್ಬರು ಹೆಸರು ಹೇಳಿದ್ರೆ ನಾವು ಪುಳಕ್ ಗಾಂಧಿಯಿಂದ ಇಟ್ಕೊ ಮಹಾತ್ಮ ಗಾಂಧಿ ಅಂದರೆ ಅವರೇನೆ, ಸಿ ಸ್ವಾಮಿ ವಿವೇಕಾನಂದ ಆಚಾರ್ಯರು, ಶಂಕರಾಚಾರ್ಯರು, ಮಾಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಹೀಗೆ ನಾವು ಕೆಲವು ಮೊಹಮ್ಮದ್ ಪೈಗಂಬರ್, ಯೇಸು ಕ್ರಿಸ್ತ, ಎಲ್ಲ ಧರ್ಮದಲ್ಲೂ ಒಬ್ಬೊಬ್ಬರನ್ನ ನಾವು ಸ್ಮರಣೆ ಮಾಡ್ಕೋತೀವಿ. ಎಲ್ರಿಗೂ ಹಕ್ಕಿದೆ, ಆದರೆ ಅವ್ರನ್ನ ನಾವು ಉಳಿಸ್ಕೋಬೇಕಾದ್ರೆ ಅವ್ರು ನಡೆದಂತೆ ನಡೆಯೋ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಇವ ಅದಕ್ಕೆ ನಾನು ಇದರಲ್ಲಿ ದಾಸನ ಏನು ಮಾಡಿಕೋ ಎನ್ನು ಇಷ್ಟು ಘಾಸಿ ಮಾಡಿದ ಕರುಣ. ಒಂದು ಇವತ್ತು ಶನಿವಾರ ದಿವಸ ಆ ವೆಂಕಟರಮಣನ್ನ ನಾವು ವೆಂಕಟರಮಣ ಅದನ್ನು ನಾವೆಲ್ಲರೂ ಒಟ್ಟಿಗೆ ದಾಸನ ಮಾಡಿಕೋ ಏನು ಅಂತ ಕೇಳಿಕೊಂಡು ಈ ಸಂಚಿಕೆಗೆ ಮಂಗಳ ಮಾಡ್ತೇನೆ. ನಮಸ್ಕಾರ.